Hey guys, this is Deepak here. I welcome you all to Indian Kannada YouTube channel to learn Kannada using English. I have done videos on learning various languages using various languages. You can check my videos. I have like made isolated playlist. I'm gonna show you that. Please like, share and subscribe and hit bell icon for the new videos. So see, if you go to my channel section, if you go and search, see, I'm uploading a video now. So this is kind of like in progress, processing. YouTube.com. Okay, if you go to YouTube.com and hit learn Kannada using Hindi, stuff like that, okay, and you will find a channel named Indian Kannadiga. Indian Kannadiga, okay. So when you click on my channel here, this see Indian Kannadiga, you'll get my channel page and that playlist. So there you can find the playlist, learn English using Kannada, learn Hindi using Kannada, learn Kannada using Telugu, learn Kannada using Hindi series, learn Kannada through Tamil, learn Kannada using English, learn Telugu using Kannada, stuff like that. Okay, you can just check the videos. So now come on, let's get started with learning Kannada using English. Like, share and subscribe. Okay, fine. So this is about the conversation taking in between friends in the school. Okay, so you meet up with your friend and you ask him. So remember, this is learning Kannada using English. So how are you, mate? So you guys met up in the school, you're asking him, how are you? Hi. How are you, mate? How are you? Hegidiya. Hi. How are you? Hegidiya. Mate. Maga. Maga is nothing but like you're saying buddy, dude, mate, stuff like that. Okay. So hi. Hegidiya maga. Hi. How are you, mate? How are you means hegidiya. Maga, mate. Have you done that homework? Have you done that homework? You're asking him, have you done that homework? Ah, homework. That homework. Done, madidya. Have you done that homework? Ah, homework. That homework. Have you done, madidya? So like, we cannot translate that literally. I'm just giving the meaning. Okay, we cannot translate English to Kannada word by word. So it is like in the meaning. I'm just covering the main meanings. Okay. So ah, homework, madidya. Have you done that homework? We gotta submit that today. ಇವತ್ತು ಅದನ್ನು ಟೀಚರ್ಗೆ ತೋರಿಸ್ಬೇಕು. ಟುಡೇ, ಇವತ್ತು. ಸಬ್ಮಿಟ್ ಮೀನ್ ಸಬ್ಮಿಟ್, ವಿಲ್ ಹಾವ್ ಟು ವಿ ಗಾಟ್ ಸಬ್ಮಿಟ್ ದ್ಯಾಟ್ ಟು ದ ಟೀಚರ್ ಟುಡೇ. ಓಕೆ, ಸೊ ಅದನ್ನು ಟೀಚರ್ಗೆ ತೋರಿಸ್ಬೇಕು. ಅದನ್ನು ಮೀನ್ಸ್ ದ್ಯಾಟ್. ಓಕೆ, ಅದನ್ನು ದ್ಯಾಟ್ ಇವತ್ತು ಟುಡೇ ತೋರಿಸ್ಬೇಕು, ಸಬ್ಮಿಟ್ ಮಾಡಬೇಕು. ಓಕೆ, ಟೀಚರ್ಗೆ ತೋರಿಸ್ಬೇಕು. ವಿ ಗಾಟ್ ಸಬ್ಮಿಟ್ ದ್ಯಾಟ್ ಟುಡೇ. ಓಕೆ, ಹಾಯ್, ಹೌ ಆರ್ ಯು ಮೇಟ್? ಹಾಯ್, ಹೇಗಿದೆಯಾ ಮಗ? Have done that homework? Homework maadidya? We gotta submit that today. Ivat adana teacher ge torisbeko. So you reply for that. Yeah, I had done it. But forget to bring. We remember it, right? It's a very common things we used to say during our school days. We had done it, but I forgot in the home itself. Okay. So I had done it, but forgot to bring. ಹೌದು ಮಾಡಿದ್ದೀನಿ. ಯಾ, ಐ ಹ್ಯಾಡ್ ಡನ್ ಇಟ್. ಹೌದು ಮಾಡಿದ್ದೀನಿ. ಯಾ ಮೀನ್ಸ್ ಹೌದು. ಹೌದು ಇಸ್ ಯಸ್. ಐ ಹ್ಯಾಡ್ ಡನ್ ಇಟ್, ಮಾಡಿದ್ದೀನಿ. ಆದರೆ ಬಟ್, ಮರ್ತೋಯ್ತು, ಫಗಾಟ್. ಬ್ರಿಂಗ್, ತರೋಕೆ. ಯಾ, ಐ ಹ್ಯಾಡ್ ಡನ್ ಇಟ್. ಹೌದು, ನಾನು ಮಾಡಿದ್ದೀನಿ. ನಾನು, ಐ. ಓಕೆ, ಐ ಮೀನ್ಸ್ ನಾನು. ಹೌದು ಮಾಡಿದ್ದೀನಿ, ಆದರೆ ತರೋಕೆ ಮರ್ತೋಯ್ತು. ಬಟ್ ಫಗಾಟ್ ಟು ಬ್ರಿಂಗ್. But you say it to your friend that I'll manage it with teacher here. That's not an issue. I will manage. Nanu adhanna. Adhanna is, adhu means it. It and that you can both be used for adhanna.
ಅದು ನಿಭಾಯಿಸ್ತೀನಿ ಮ್ಯಾನೇಜ್ ನಿಭಾಯಿಸ್ತೀನಿ ಮ್ಯಾನೇಜ್ ಐ ಮ್ಯಾನೇಜ್ ಇಟ್ ವಿತ್ ಟೀಚರ್ ನಾನು ಅದನ್ನು ನಿಭಾಯಿಸ್ತೀನಿ ಬಿಡು ಐ ಮ್ಯಾನೇಜ್ ಇಟ್ ವಿತ್ ಟೀಚರ್ ನಾನು ಅದನ್ನು ನಿಭಾಯಿಸ್ತೀನಿ ಬಿಡು ಸೊ ಐ ಕಮಿಂಗ್ ಫಾರ್ ದ ಟ್ರಿಪ್ ವಿತ್ ಅಸ್ ಸೊ ಹಾಗಾದರೆ ಆರ್ ಯು ನೀನು ಆರ್ ಯು ಬರ್ತಿದೀಯಾ ಕಮಿಂಗ್ ಐ ಮೀನ್ ಲೈಕ್ ಯು ಆಸ್ಕಿಂಗ್ ಹಿಮ್ ಬರ್ತಿದೀಯಾ ಆರ್ ಯು ಕಮಿಂಗ್ ನೀನು ಬರ್ತಿದೀಯಾ ಆರ್ ಯು ಕಮಿಂಗ್ ನೀನು ಬರ್ತಿದೀಯಾ ಫಾರ್ ದ ಟ್ರಿಪ್ ವಿತ್ ಅಸ್ ವಿತ್ ಅಸ್ ನಮ್ಮ ಜೊತೆ ವಿತ್ ಅಸ್ ನಮ್ಮ ಜೊತೆ ಫಾರ್ ದ ಟ್ರಿಪ್ ಟ್ರಿಪ್ಗೆ ಫಾರ್ ದ ಟ್ರಿಪ್ ಟ್ರಿಪ್ಗೆ ಹಾಗಾದರೆ ಸೊ ಆರ್ ಯು ಕಮಿಂಗ್ ನೀನು ಬರ್ತಿದೀಯಾ ನಮ್ಮ ಜೊತೆ ಟ್ರಿಪ್ಗೆ ಓಕೆ ಹಾಗಾದರೆ ನೀನು ನಮ್ಮ ಜೊತೆ ಟ್ರಿಪ್ಗೆ ಬರ್ತಿದೀಯಾ ಹಾಗಾದರೆ ನೀನು ನಮ್ಮ ಜೊತೆ ಟ್ರಿಪ್ಗೆ ಬರ್ತಿದೀಯಾ ಯಾ ಐ ವಿಲ್ ಜಾಯ್ನ್ ವಿತ್ ಯು ಗೈಸ್ ಹೌದು ನಾನು ನಿಮ್ಮ ಜೊತೆ ಸೇರಿ ಬರ್ತೀನಿ ಯಾ ಹೌದು ಐ ವಿಲ್ ಜಾಯ್ನ್ ನಾನು ನಿಮ್ಮ ಜೊತೆ ವಿತ್ ಯು ಅಂದರೆ ನಿಮ್ಮ ಜೊತೆ ಸೇರಿ ಬರ್ತೀನಿ ಐ ವಿಲ್ ಜಾಯ್ನ್ ಯು ಗೈಸ್ ಸೇರಿ ಬರ್ತೀನಿ ಐ ವಿಲ್ ಜಾಯ್ನ್ ಯು ಗೈಸ್ ಹೌದು ನಾನು ನಿಮ್ಮ ಜೊತೆ ಸೇರಿ ಬರ್ತೀನಿ ಸೊ ವಿ ಆಲ್ ವಿಲ್ ಹ್ಯಾವ್ ಫನ್ ಟುಗೆದರ್ ಸೊ ಹಾಗಾದರೆ ನಾವೆಲ್ಲ ಸೇರಿ ಮಜಾ ಮಾಡೋಣ ಹಾಗಾದರೆ ಸೊ ನಾವೆಲ್ಲ ವಿ ಆಲ್ ಹ್ಯಾವ್ ಫನ್ ಟುಗೆದರ್ ಸೇರಿ ಐ ಮೀನ್ ಸೇರಿ ಮೀನ್ಸ್ ಜಾಯ್ನಿಂಗ್ ಐ ಆಮ್ ಯಾನಿಂಗ್ ಅ ಬಿಟ್ ಓಕೆ ಇಟ್ಸ್ ಸಂಡೇ ಮಾರ್ನಿಂಗ್ ವಾಟ್ ಟು ಡೂ ಹಾಗಾದರೆ ನಾವೆಲ್ಲ ಸೇರಿ ಮಜಾ ಮಾಡೋಣ ಸೊ ವಿ ಆಲ್ ವಿಲ್ ಹ್ಯಾವ್ ಫನ್ ಟುಗೆದರ್ ಫನ್ ಈಸ್ ಮಜಾ ಮಾಡೋಣ ವಿಲ್ ಹ್ಯಾವ್ ಫನ್ ಟುಗೆದರ್ ಓಕೆ ಹಾಗಾದರೆ ನಾವೆಲ್ಲ ಸೇರಿ ಮಜಾ ಮಾಡೋಣ ವಾಟ್ ಹ್ಯಾಡ್ ಯು ಬ್ರಾಟ್ ಫಾರ್ ಲಂಚ್ ಟುಡೇ ಸೊ ಯು ಆರ್ ಆಸ್ಕಿಂಗ್ ಹಿಮ್ ವಾಟ್ ಈ ಬ್ರಾಟ್ ಇವತ್ತು ಇಸ್ ಟುಡೇ ಇನ್ ದ ಫಸ್ಟ್ ಸೆಕ್ಷನ್ ಫಸ್ಟ್ ಸ್ಲೈಡ್ ಇಟ್ ಸೆಲ್ಫ್ ಯೂಸ್ ಇವತ್ತು ಓಕೆ ಇಟ್ಸ್ IVA TTU ಓಕೆ ದಟ್ಸ್ ಇವತ್ತು ಇಟ್ ಬಿಕಮ್ ಇವತ್ತು ಇಟ್ಸ್ ನಾಟ್ ಇವತ್ತು ಇಟ್ಸ್ ಇವತ್ತು ಇವತ್ತು ಇಸ್ ಟುಡೇ ಊಟಕ್ಕೆ ಲಂಚ್ ಏನು ತಂದಿದೆಯಾ ವಾಟ್ ಯು ಬ್ರಾಟ್ ವಾಟ್ ಹ್ಯಾಡ್ ಯು ಬ್ರಾಟ್ ಫಾರ್ ದ ಲಂಚ್ ಟುಡೇ ದರ್ ಮೇ ಬಿ ಸಮ್ ಸ್ಲೈಟ್ ಮಿಸ್ಟೇಕ್ಸ್ ವಿಲ್ ಟೈಪಿಂಗ್ ಇಂಗ್ಲೀಷ್ ವಾಟ್ ಹ್ಯಾಡ್ ಯು ಬ್ರಾಟ್ ಮೇ ಬಿ ಬ್ರಿಂಗ್ ಸೊ ಜಸ್ಟ್ ಫಾರ್ಗಿವ್ ಮೀ ಅಬೌಟ್ ದ್ಯಾಟ್ ಐ ಎಮ್ ಜಸ್ಟ್ ಟ್ರೈಯಿಂಗ್ ಟು ಟೀಚ್ ಕಮ್ಯುನಿಕೇಟಿಂಗ್ ಸ್ಟೆಪ್ಸ್ ಓಕೆ ಐ ಹ್ಯಾವ್ ಬ್ರಾಟ್ ದೋಸೆ ಆ್ಯಂಡ್ ಇಡ್ಲಿ ಸೊ ಯು ಟೆಲ್ ದೆಮ್ ದ್ಯಾಟ್ ಯು ಹ್ಯಾವ್ ಬ್ರಾಟ್ ದೋಸೆ ಆ್ಯಂಡ್ ಇಡ್ಲಿ ನಾನು ಇಡ್ಲಿ ಮತ್ತು ದೋಸೆ ತಂದಿದ್ದೀನಿ ನಾನು ಇಡ್ಲಿ ಮತ್ತು ದೋಸೆ ದೋಸೆ ಆ್ಯಂಡ್ ಇಡ್ಲಿ ಬ್ರಾಟ್ ತಂದಿದ್ದೀನಿ ನಾನು ಇಡ್ಲಿ ಮತ್ತು ದೋಸೆ ತಂದಿದ್ದೀನಿ ಐ ಹ್ಯಾವ್ ಬ್ರಾಟ್ ಈ ದೋಸೆ ಆ್ಯಂಡ್ ಇಡ್ಲಿ ಗಿವ್ ಮೀ ಸೊ ಯು ಟೆಲ್ ಯುವರ್ ಫ್ರೆಂಡ್ ದ್ಯಾಟ್ ಗಿವ್ ಮೀ ದೋಸೆ ಆ್ಯಂಡ್ ಯು ಈಟ್ ಇಡ್ಲಿ ಯು ಟೇಕಿಂಗ್ ಹಿಸ್ ಇಡ್ಲಿ ಆ್ಯಂಡ್ ಯು ಟೆಲಿಂಗ್ ಹಿಮ್ ಟು ಈಟ್ ಸಾರಿ ಯು ಆರ್ ಟೇಕಿಂಗ್ ಹಿಸ್ ದೋಸೆ ಆ್ಯಂಡ್ ಯು ಆರ್ ಟೆಲಿಂಗ್ ಹಿಮ್ ಟು ಈಟ್ ಇಡ್ಲಿ ಸೊ ನನಗೆ ದೋಸೆ ಕೊಡು ಗಿವ್ ಮೀ ದೋಸೆ ಗಿವ್ ಕೊಡು ನನಗೆ ಮೀ ದೋಸೆ ಗಿವ್ ಮೀ ದೋಸೆ ನನಗೆ ದೋಸೆ ಕೊಡು ನನಗೆ ಮೀನ್ಸ್ ಮೀ ಓಕೆ ಗಿವ್ ಮೀ ದೋಸೆ ನನಗೆ ದೋಸೆ ಕೊಡು ಆ್ಯಂಡ್ ಯು ಈಟ್ ಇಡ್ಲಿ ನೀನು ಇಡ್ಲಿ ತಿನ್ನು ಯು ಈಟ್ ನೀನು ತಿನ್ನು ಇಡ್ಲಿ ಓಕೆ ಯು ಈಟ್ ಇಡ್ಲಿ ಓಕೆ ಫೈನ್ ಬ್ರೋ ವಿಲ್ ಗೋ ಟು ಹೋಮ್ ಟುಗೆದರ್ ಸೊ ಸ್ಕೂಲ್ ಆಫ್ಟರ್ ದ ಸ್ಕೂಲ್ ವಿಲ್ ಗೋ ಯು ಆರ್ ಪ್ಲಾನಿಂಗ್ ಟು ಗೋ ಹೋಮ್ ಟುಗೆದರ್ ಓಕೆ ಫೈನ್ ಬ್ರೋ ವಿಲ್ ಆಲ್ ವಿ ವಿಲ್ ಗೋ ಟು ಹೋಮ್ ಟುಗೆದರ್ ಸರಿ ಮಗ ಓಕೆ ಫೈನ್ ಬ್ರೋ ಸರಿ ಮಗ ಇಬ್ಬರು ಬೋತ್ ಓಕೆ ವಿಲ್ ಬೋತ್ ಇಬ್ಬರು ಸೇರಿ ಮನೆಗೆ ಹೋಗೋಣ ವಿಲ್ ಗೋ ಹೋಮ್ ಟುಗೆದರ್ ಸೇರಿ ಟುಗೆದರ್ ಮನೆಗೆ ಹೋಮ್ ಹೋಗೋಣ ವಿಲ್ ಗೋ ಟು ಹೋಮ್ ಟುಗೆದರ್ ಇಬ್ಬರು ಸೇರಿ ಮನೆಗೆ ಹೋಗೋಣ ಓಕೆ ವಿಲ್ ಗನ್ಸ್ ಒನ್ಸ್ ಅಗೇನ್ ಹಾಯ್ ಹೌ ಆರ್ ಯು ಮೇಟ್ ಹಾಯ್ ಹೇಗಿದೆಯಾ ಮಗ ಹ್ಯಾವ್ ಯು ಡನ್ ದ್ಯಾಟ್ ಹೋಮ್ವರ್ಕ್ ಆ ಹೋಮ್ವರ್ಕ್ ಮಾಡಿದ್ಯಾ ವಿ ಗಾಟ್ ಆ ಸಬ್ಮಿಟ್ ದ್ಯಾಟ್ ಟುಡೇ ಇವತ್ತು ಅದನ್ನು ಟೀಚರ್ಗೆ ತೋರಿಸ್ಬೇಕು ಯಾ ಹ್ಯಾ ಡನ್ ಇಟ್ ಬಟ್ ಫೊಗಾಟ್ ಟು ಬ್ರಿಂಗ್ ಹೌದು ಮಾಡಿದ್ದೀನಿ ಆದರೆ ತರೋಕ್ಕೆ ಮರ್ತೋಯ್ತು ಐ ವಿಲ್ ಮ್ಯಾನೇಜ್ ಇಟ್ ವಿತ್ ಟೀಚರ್ ನಾನು ಅದನ್ನು ನಿಭಾಯಿಸ್ತೀನಿ ಬಿಡು ಟೀಚರ್ ಜೊತೆ ಸೊ ಐ ಯು ಕಮಿಂಗ್ ಫಾರ್ ದ ಟ್ರಿಪ್ ವಿತ್ ಅಸ್ ಹಾಗಾದರೆ ನೀನು ನಮ್ಮ ಜೊತೆ ಟ್ರಿಪ್ಗೆ ಬರ್ತಿದೀಯಾ ಯಾ ಐ ವಿಲ್ ಜಾಯ್ನ್ ವಿತ್ ಯು ಗಾಯ್ಸ್ ಹೌದು ನಾನು ನಿಮ್ಮ ಜೊತೆ ಸೇರಿ ಬರ್ತೀನಿ ಸೊ ವಿಲ್ ಆಲ್ ಹ್ಯಾವ್ ಫನ್ ಟುಗೆದರ್ ಹಾಗಾದರೆ ನಾವೆಲ್ಲ ಸೇರಿ ಮಜಾ ಮಾಡೋಣ ವಾಟ್ ಹ್ಯಾಡ್ ಯು ಬ್ರಾಟ್ ಫಾರ್ ಲಂಚ್ ಟುಡೇ ಇವತ್ತು ಊಟಕ್ಕೆ ಏನು ತಂದಿದೆಯಾ ಐ ಬ್ರಾಟ್ ದೋಸೆ ಆ್ಯಂಡ್ ಇಡ್ಲಿ ನಾನು ಇಡ್ಲಿ ಮತ್ತು ದೋಸೆ ತಂದಿದ್ದೀನಿ ಗಿವ್ ಮೀ ದೋಸೆ ಆ್ಯಂಡ್ ಯು ಈಟ್ ಇಡ್ಲಿ ನನಗೆ ದೋಸೆ ಕೊಡು ನೀನು ಇಡ್ಲಿ ತಿನ್ನು ಓಕೆ ಫೈನ್ ಬ್ರೋ ವಿಲ್ ಗೋ ಟು ಹೋಮ್ ಟುಗೆದರ್ ಸರಿ ಮಗ ಇಬ್ಬರು ಸೇರಿ ಮನೆಗೆ ಹೋಗೋಣ ಸೊ ದಿಸ್ ಇಸ್ ಇಟ್ ಫಾರ್ ದ ದಿಸ್ ಸೆಷನ್ ಇಫ್ ಯು ಲೈಕ್ ಮೀ ಟು ಡೂ ಮೋರ್ ವೀಡಿಯೋಸ್ ಪ್ಲೀಸ್ ಡ್ರಾಪ್ ಕಮೆಂಟ್ ಇನ್ ದ ಕಮೆಂಟ್ ಸೆಕ್ಷನ್ ಸೊ ದ್ಯಾಟ್ ಐ ಕ್ಯಾನ್ ಡೂ ಮೋರ್ ವೀಡಿಯೋಸ್ ಐ ಕ್ಯಾನ್ ಸ್ಪೆಸಿಫೈ ಇನ್ ವಿಚ್ ಟೈಪ್ ಆಫ್ ವೀಡಿಯೋಸ್ ಲೈಕ್ ಕನ್ವರ್ಸೇಷನ್ ಇನ್ ಮಾರ್ಕೆಟ್ ಕನ್ವರ್ಸೇಷನ್ ವಿತ್ ಕ್ಯಾಬ್ ಡ್ರೈವರ್ ಸ್ಟಫ್ಸ್ ಲೈಕ್ ದ್ಯಾಟ್ ಓಕೆ ಐ ಥಿಂಕ್ ಯು ಅಂಡರ್ಸ್ಟುಡ್ ಆ್ಯಂಡ್ ಐ ಹೋಪ್ ಯು ಫೌಂಡ್ ಇಟ್ ಯೂಸ್ಫುಲ್ ಥ್ಯಾಂಕ್ಸ್ ಫಾರ್ ಲರ್ನಿಂಗ್ ಕೀಪ್ ಲರ್ನಿಂಗ್ ಪ್ಲೀಸ್ ಫಾರ್ಗಿವ್ ಮೈ ಮಿಸ್ಟೇಕ್ಸ್
God bless all. Jai Kannada. Jai Hind.